ಬಂತು ನನ್ನ ಸಿಹಿ ಕೆಲಸ ಮಾಡೋದಕ್ಕೆ ಒಬ್ಬ ಹುಡುಗಿ ಸಿಕ್ಕೇಬಿಟ್ರು. ಹೆಸರು ಸುಂದರಿ, ಹೆಸರಿಗೆ ತಕ್ಕ ಹಾಗೆ ಸುಂದರವಾಗಿದ್ದಾಳ. ಅವಳು ಸುಂದರವಾಗಿದ್ದಾಳು, ಹೆಂಗಿದ್ದಾಳು ಅದನ್ನ ಕಟ್ಟಿದ ನನಗೆ ಏನು ರಂಗಮ್ಮ. ಒಟ್ಟಿನಲ್ಲಿ ಕೆಲಸ ಕೆಲಸ ಆಗೋದು ಮುಖ್ಯ. ಹಂಗಂತೇಳಿ ನಾನೇ ಸುಮ್ಮನೆ ಇಲ್ಲಪ್ಪ. ಒಂದು ನಾಲ್ಕಾರು ಕಡೆ ವಿಚಾರಿಸಿ ನೋಡಿದೆ, ಹುಡುಗಿ ಪಾದರಸನಂತೆ. ಅದು ಏನೋ ತೋರಿಸಿದ್ರು, ಅದು ಏನೋ ನೋಡ್ಬಿಡ್ತಾಳಂತೆ ಸಿಕ್ಕಾಪಟ್ಟೆ ಚೂರಕಂತೆ. ಆದರೆ ಅವಳಿಗೆ ಇನ್ನೂ ಮದುವೆ ಆಗಿಲ್ವಂತೆ. ಅಲ್ಲ, ಹಾಗಂತ ಯಾರಾದ್ರೂ ಮನೆ ಮಂದಿ ಬಾಲ ಬಿಚ್ಚಿದ್ರ ಅವಳು ಮುಂದಿನ ಬಾಲನ ಕತ್ತರಿಸ್ ಬಿಸಾಕ್ಬಿಡ್ತೀನಿ. ಹಲೋ, ಎಕ್ಸ್ಕ್ಯೂಸ್ ಮೀ. ಓಹೋ, ಸುಂದ್ರಿ ಬರಬೇಕು ಬರಬೇಕು, ನಿಮ್ ಮುಂದೆ ಜ್ಞಾಪಿಸ್ಕೊತಾ ಇದೆ ಕಣ್ರಿ. ನೀವು ಬಂದ್ರೆ ಬಿಡ್ರಿ ಬಿಡ್ರಿ, ನಿಮ್ಗೆ 100 ವರ್ಷ ಆಯ್ತು. ಹುಟ್ಟಾಗ್ಲಿಂದನಾ ಈಗ್ಲಿಂದನ ಅನ್ಕೊಳ್ಳೋದ್ ಅನ್ಕೋತೀರ? ಈಗಿಂದ ಅನ್ಕೊಂಡ್ಬಿಡಿ. ಈಗ್ಲಿಂದ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ, ಒಂದರ್ಧ ನೀವೇ ಇಟ್ಕೊಂಡ್ಬಿಡಿ. ಜೋಕು ನಗಬೇಕು. ಲವ್ ಯು ರೀ. ಮೈಸೂರ್ ಬಿಟ್ಟಲ್ ಮೂರ್ತಿ ಎಮ್ಎ. ಓ ಮೈ ಗಾಡ್, ಎಮ್ಎ ಗ್ರಾಜುಯೇಟ್ ನ ಮನೇಲಿ ಇಟ್ಕೊಂಡು ನೀನ್ ನನ್ನ ಕೆಲಸ ತಗೊಳ್ತಿದ್ದೀರಾ? ಎಮ್ಎ ಅಂದ್ರೆ ಏನು ಅಂತ ಸ್ವಲ್ಪ ಬಿಡ್ಬಿಡಿಸಿ ಹೇಳಪ್ಪ. ಎಮ್ಎ ಅಂದ್ರೆ ಮನೆಯಳಿ ಅಂತ. ದಂಡ ಪಿಂಡ ನಂಬರ್ ಒನ್. ನನ್ನ ಹೆಸರು ಪದ್ಮನಾಭ ಅಂತ, ಎಲ್ರು ಪ್ರೀತಿಯಿಂದ ಪದ್ದು ಪದ್ದು ಅಂತ ಕರೀತಾರೆ. ಇವನು ದಂಡ ಪಿಂಡ ನಂಬರ್ ಟು. ನನಗೆ ಮದುವೆ ಹೇಳಕ್ ಹೋಗ್ಲಿ, ಮುಂಚಿ ಕೂಡ ಆಗಿಲ್ಲ. ನಿಮ್ಮಂತ ಸುಂದರಿ ಸಿಕ್ರೆ ಟಕ್ ಅಂತ ತಾಳಿ ಕಟ್ಬಿಡ್ತೀರಿ. ನಿಮಗ್ ಮದ್ವೆ ಆಗಿದ್ಯಾ? ಆಗಿಲ್ಲ. ನೈಸ್ ಟು ಮೀಟ್ ಯು. ಲವ್ ಯು. ಲವ್ ಯು. ಸುಂದ್ರಿ, ನಂಗಿನ್ನು ಮದ್ವೆನೆ ಆಗಿಲ್ಲ. ಈಗಾಗ್ಲೇ ವಯಸ್ಸಾಗ್ಬಿಟ್ಟಿದೆ, ಸಾಯೋದ್ರೊಳಗಡೆ ಆಗಬಹುದೇನೋ ಬಿಡಿ. ಏನ್ ನಿಮ್ ಮಾತಿನ ಅರ್ಥ? ಅಂಕಲ್ ಗಳನ್ನ ಇನ್ ಯಾರು ಮದ್ವೆ ಮಾಡ್ಕೊಳ್ತಾರೆ? ಒಂದು ಅಜ್ಜಿ ಆಗಿರ್ಬೇಕು, ಇಲ್ಲಾಂದ್ರೆ ವಯಸ್ಸಾಗಿರೋ ಆಂಟಿ ಸಿಗ್ಬಹುದು ನಿಮ್ಗೆ. ಸುಂದ್ರಿ, ನೀವೇ ದೊಡ್ಡ ಮನ್ಸು ಮಾಡಿ, ನನ್ ಯಾಕೆ ಮದ್ವೆ ಆಗ್ಬಾರ್ದು? ಓ ಮೈ ಗಾಡ್, ಅಂಕಲ್ನ ನಾನ್ ಮದ್ವೆ ಮಾಡ್ಕೊಳ್ಳೋದಾ? ನೋ, ನಾನ್ ಮದ್ವೆ ಅನ್ನೋದಾದ್ರೆ ಪಾಂಡುರಂಗನಂತ ಹ್ಯಾಂಡ್ಸಮ್, ನಿಮ್ಮಂತ ಅಂಕಲ್ನ ಯಾರ್ರಿ ಮದ್ವೆ ಮಾಡ್ಕೊಳ್ತಾರೆ? ಪದ್ದು, ಡೋಂಟ್ ಫೀಲ್ ಬ್ಯಾಡ್, ಲವ್ ಯು. ಓಕೆ ಸುಂದ್ರಿ, ಸುಂದ್ರಿ ಐ ಲವ್ ಯು ಹೇಳಿ ಸರ್. ಅಯ್ಯೋ, ಏನು ಅವತಾರದಲ್ಲಿದ್ದಾನ? ಏನ್ ಮಾಡಿದ್ರಿ ನೀವು? ಸರ್, ನಾನ್ ಲವ್ ಯು ಅಂತ ಹೇಳಿದೆ ಅಷ್ಟೇ ಸರ್, ಅದಕ್ಕೆ ಅವನು ನನ್ನ ಮದ್ವೆ ಮಾಡ್ಕೊಂತಾರೆ. ಆ ಅಂಕಲ್ ನಾನ್ ಮದ್ವೆ ಮಾಡ್ಕೊಳಕಾಗತ್ತಾ? ನೀವೇ ಹೇಳಿ ಸರ್. ಅವನು ನಿಮ್ಗೆ ಅಲ್ಲ ಅನಾಗರಿಕ, ಅನಾಗರಿಕ ರೀ ಅವನು. ಪಾಂಡುರಂಗ ಅವರೇ, ನಾನು ಇಲ್ಲಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಎಲ್ಲರ ಜೊತೆ ಸೋಷಿಯಲ್ ಆಗಿ ಮಾತಾಡ್ತೀನಿ ಅಂತ ಅವ್ರಿಗೂ ನನಗೂ ಸಂಬಂಧ ಕಲ್ಪಿಸ್ತಾರೆ, ನಾಚಿಕೆ ಆಗೋದಿಲ್ಲ ಇವ್ರಿಗೆ. ಗಂಡುಗಳಿ ವಂಶ ಅಂದ್ರೆ ನಾನ್ ಏನು ಅನ್ಕೊಂಡಿದ್ದೆ, ಆದ್ರೆ ನಿಮ್ಮನ್ನ ಬಿಟ್ರೆ ಈ ಮನೇಲಿ ಬೇರೆ ಎಲ್ಲ ಮೆಂಟ್ಲೆಗಳೇ. ನಾನಂತೂ ಇಲ್ಲಿ ಕೆಲಸ ಮಾಡಲ್ಲ ನೋಡಿ, ನಿಮ್ ಸಂಬಳನು ಬೇಡ, ನಿಮ್ ಕೆಲಸನೂ ಬೇಡ. ಗುಡ್ ಬೈ, ಲವ್ ಯು. ಸುಂದ್ರಿ, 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 ಐ ಆಮ್ ನಾನ್ಸಿ ಫ್ರಮ್ ಅಮೆರಿಕಾ. ಮಾತುಕತೆ ಬೇಡ, ನನ್ನ ಆಫೀಸ್ ಅಲ್ಲಿದೆ, ಒಂದಿಷ್ಟು ಫೈಲ್ ಗಳು ಇಟ್ಟಿದ್ದೀನಿ, ನಂಗೆ ಸ್ವಲ್ಪ ಆಚೆ ಕೆಲಸ ಇದೆ. ನೀನು ಹೋಗಿ ಆ ಫೈಲ್ ಚೆಕ್ ಮಾಡ್ತಾರೋ, ನಾನು ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ. ನೋಡಿ ಮಿಸ್ ನಾನ್ಸಿ ಅವರೇ, ಪಾಂಡುರಂಗ ಗಂಡುಗಲಿ ನೀವ್ ಅನ್ಕೊಂಡಂಗೆ ಸಭ್ಯಸ್ಥ ಏನಲ್ಲ, ಅವನು ನಿಮ್ನ ಮರಳು ಮಾಡಿ ಬುಟ್ಟಿಗೆ ಹಾಕೊಂಡು ತಾಳಿ ಕಟ್ಬಿಡ್ತಾನಷ್ಟೇ. ಅವನು ಮ್ಯಾರೇಜ್ ಆಗೋದ್ರಿಂದ ನಂಗೆ ತುಂಬಾ ಖುಷಿ. ಐ ಆಮ್ ಸೋ ಹ್ಯಾಪಿ. ಅವ್ರು ನಿಮ್ಮನ್ನ ಮದುವೆ ಆಗ್ತಾರೋ ಬಿಡ್ತಾರೋ ಅದು ನಮ್ಗೆ ಗೊತ್ತಿಲ್ಲ, ಆದ್ರೆ ನಿಮ್ಮನ್ನ ಪಾರ್ಕು ಸಿನಿಮಾ ಅಂತ ಸುತ್ತಾಡಿಸಿ ನಡು ನೀರಲ್ಲಿ ಕೈ ಬಿಟ್ಬಿಡ್ತಾರೆ ಕಣ್ರಿ. ನನ್ಗೂ ಅಂತ ಭಯ. ಐ ಆಮ್ ಸೋ ಹ್ಯಾಪಿ ಯು ನೋ. ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಮಾತಾಡಿದ್ರೆ ಹ್ಯಾಪಿ ಹ್ಯಾಪಿ ಅಂತಿರಲ್ಲ. ನಿಮ್ಗಳಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಆಲ್ರೆಡಿ ನಮ್ ಬಾಸ್ ನನ್ಗೆ ಹೇಳಿದ್ದಾರೆ. ಸೊ ನೀವುಗಳು ನಿಮ್ಮ ಟೇಲ್ ಗಳನ್ನ ಬಿಚ್ಚಕ್ಕೆ ಹೋಗ್ಬೇಡಿ. ಕೆಲಸ ಎಲ್ಲಿವರೆಗೂ ಬಂತು ಬಾಸ್? ಈ ದಂಡಪಿಂಡ ನನಗೆ ವರ್ಕ್ ಮಾಡಕ್ಕೆ ಬಿಡ್ತಿಲ್ಲ. ಯಾವ ದಂಡಪಿಂಡ ಅಂತ ಅಮೆರಿಕಾದಲ್ಲಿರೋ ನಿಮ್ಗೂ ಗೊತ್ತಾಗೋಯ್ತೆ. ಬರಿ ಅಮೆರಿಕಾದವ್ರಿಗೇನು, ಇಡೀ ವರ್ಲ್ಡ್ ಗೆ ಗೊತ್ತಿದೆ ನೀವು ದಂಡಪಿಂಡ ಅಂತ. ಈ ಮನೇಲಿ ಒಳ್ಳೆಯವರು ಅಂತ ಇರೋದು ಈ ಓಲ್ಡ್ ಲೇಡಿ ಒಬ್ರೆ. ಎಷ್ಟು ಒಳ್ಳೆಯವಳಮ್ಮ ನೀನು, ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತೀಯ, ನಿನ್ನ ನೋಡಿ ನಂಗೆ ತುಂಬಾ ಖುಷಿ ಆಗುತ್ತಮ್ಮ. ನೀನಾದ್ರೂ ನನ್ ಸೊಸೆ ಆಗ್ಬಾರ್ದಾಗಿತ್ತ? ನೀವು ಎಸ್ ಅಂದ್ರೆ ನಾನು ಈಗಲೂ ಈ ಮನೆ ಸೊಸೆ ಆಗೋದಿಕ್ಕೆ ರೆಡಿ. ದಿಕ್ಕ ತಪ್ಪಿಸ್ಬೇಡ, ಬಂದ್ರೆ ಕೆಲಸ ನೋಡು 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 ನೋಡಿ. ನೀವು ಹೀಗೆ ಪದೇ ಪದೇ ಬಂದು ನಂಗೆ ಡಿಸ್ಟರ್ಬ್ ಮಾಡ್ತಾ ಇದ್ರೆ ನಾನ್ ಸುಮ್ಮನೆ ಇರಲ್ಲ. ನೀವು ಈಗಾಗ್ಲೇ ಈ ಕೆಲ್ಸದಿಂದ ಇಬ್ರನ್ನ ಓಡ್ಸಿದೀರ ಅನ್ನೋ ವಿಷಯ ನನಗೆ ಗೊತ್ತಿದೆ. ಸೊ ನೀವು ತಿಪ್ಪಲ್ಲಾಗ ಹಾಕಿದ್ರೆ ನನ್ನನ್ನ ಈ ಕೆಲ್ಸದಿಂದ ಓಡ್ಸೋದಿಕ್ಕೆ ಆಗಲ್ಲ. ಯಾಕೆಂದ್ರೆ ನಾನು ಈ ಮನೆಗೆ ಮತ್ತೆ ನಮ್ ಬಾಸ್ಗೆ ತುಂಬಾ ಬೇಕಾದವಳು. ಅಂದ್ರೆ ನೀವ್ ಯಾರು? ಲೇ, ಬಂದು ಬಂದವರೆಲ್ಲ ಓಡಿಸ್ತಾ ಇದ್ರಲ್ಲ, ಹೇಗಾದ್ರೂ ಮಾಡಿ ನಿಮ್ಗೆ ಬುದ್ಧಿ ಕಲ್ಸ್ಬೇಕು ಅಂತ ನ್ಯಾಂಚಿ ವೇಷದಲ್ಲಿ ಬಂದ್ರೆ ಇವಳನ್ನ ಯಾರು ಅನ್ಕೊಂಡ್ಬಿಟ್ಟಿದ್ರು? ಯಾರು? ನಮ್ಮ ಚಂಪಾ ಚಮೇಲೆ.